ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತು ನಾವು ಎಲ್ಲಿ ಹೋಗ್ತಿದ್ದೀವಿ? ನಾಟಿಂಗ್ಹ್ಯಾಮ್. ಅಲ್ಲಿ ಪೋಸ್ಟ್ ಆಫೀಸಿಗೆ ಹೋಗ್ತಾ ಇದ್ದೀವಿ. ಯಾಕಂದ್ರೆ ನಂದು BRP ಕಾರ್ಡ್ ಬಂದಿದೆ. BRP ಅಂತ ಹೇಳಿದ್ರೆ, BRP ಕಾರ್ಡ್ ಅಂತ ಹೇಳಿದ್ರೆ ನಮ್ದು ಇಂಡಿಯಾದಲ್ಲಿ ಆಧಾರ್ ಕಾರ್ಡ್ ಇರತ್ತಲ್ಲ, ಅದೇ ರೀತಿದು ನನಗೂ ಕೂಡ ಇಲ್ಲಿ ಬಂದಿದೆ ಡಿಪೆಂಡೆಂಟ್ ಆಗಿರೋದ್ರಿಂದ. ಈಗ ಅದನ್ನ ಹೋಗಿ ಕಲೆಕ್ಟ್ ಮಾಡಬೇಕು. 10 ಡೇಸ್ ಒಳಗೆ ಕಲೆಕ್ಟ್ ಮಾಡಿಲ್ಲ ಆದ್ರೆ 1,00,000 ಫೈನ್ ಕಟ್ಟಬೇಕಾಗುತ್ತೆ. ಅದಕ್ಕೆ ಇಲ್ಲಿಂದ ನಮಗೊಂದು 2 ಗಂಟೆ ಜರ್ನಿ, ಪರವಾಗಿಲ್ಲ, ಹೋಗಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಹೇಗಿರತ್ತೆ ಅಲ್ಲಿಂದೆಲ್ಲ ತೋರಿಸ್ತೀನಿ ನಿಮಗೆ. ನೋಡಿ, ನಾವು ಹೊರಟಿದೀವಿ. ಈಗ ನಮ್ಮ ಮನೆ ಹೊರಗೆ ಹೇಗಿದೆ ಅಂತ ತೋರಿಸ್ತೀನಿ. ಆಟೋಮೆಟಿಕ್ ಇರತ್ತೆ, ರಿಮೋಟ್ ಇಂದ ಪ್ರೆಸ್ ಮಾಡಿದ್ರೆ ಸಾಕು, ತಾನೇ ತಕೊಳತ್ತೆ ಬಾಗಿಲು. ನಾವು ಹೊರಗಡೆ ಹೋಗ್ತಾ ಇದೀವಿ. ಈಗ ಇಲ್ಲಿ ಕಾಣತ್ತಲ್ಲ, ಇದೆ ನಮ್ಮ ಮನೆ. ಒಂದ್ಸಲ ಹೋಮ್ ಟೂರ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಎಷ್ಟು ಚೆನ್ನಾಗಿದೆ, ಮನೆಗಳೆಲ್ಲ ಒಂದೇ ತರ ಇದಾವೆ ನೋಡಿ. ನಡಿಲಿ ಒಂದ್ ಬರ್ಡ್. ಜನಗಳೇ ಹೊರಗಡೆ ಬರೋದಿಲ್ಲ, ಚಳಿ ತುಂಬಾ ಇರೋದ್ರಿಂದ ಜಾಸ್ತಿ ಬರೋದಿಲ್ಲ. ಇಲ್ಲಿ ನೋಡ್ಬೋದು ನೀವು ಹೆಂಗ್ ಕಾಣ್ತಾ ಇದೆ ಅಂತ. ಒಂದೇ ತರ ಲೈನ್ ಅಲ್ಲಿ ಪೂರ್ತಿ ಒಂದೇ ತರ ಮನೆ ಇದೆ. ಖುಷಿ ಆಗತ್ತೆ ನೋಡ್ಲಿಕ್ಕೆ ಒಂಥರ. ನೀಟ್ ಆಗಿದೆ. ಮುಂದೆ ನೀವು ನೋಡಬಹುದು ಎಷ್ಟು ಬಿಲ್ಡಿಂಗ್ ಮನೆಗಳಿದಾವೆ, ಒಂದೇ ತರ ಇದಾವೆ ನೋಡಿ. ಅದನ್ನು ಕೂಡ ಇರೋದು ಇಲ್ಲೇ. ಈಗ ನಾವು ಹೋಗೋದು ಇಲ್ಲಿಂದ 2 ಗಂಟೆ ಜರ್ನಿ, ತೋರಿಸ್ತೀನಿ ಅದು ಹೇಗಿದೆ ಅಂತ ಹೇಳ್ಬಿಟ್ಟು. ನೋಡಿ ಇಲ್ಲಿ ಎಲ್ಲಿ ಹೋದ್ರು ಒಂದೇ ತರ. ನನಗಂತೂ ಒಬ್ಳಿಗೆ ಬಿಟ್ಬಿಟ್ರೆ ಕನ್ಫ್ಯೂಸ್ ಆಗ್ಬಿಡತ್ತೆ, ಇಲ್ಲಿ ಎಲ್ಲಿ ಹೋಗ್ಬೇಕಂತ ಗೊತ್ತಾಗಲ್ಲ. ಯಾಕಂದ್ರೆ ಒಂದೇ ತರ ಇದೆ ನೋಡ್ಲಿಕ್ಕೆ, ಎಲ್ಲಾನು ಒಂದೇ ತರ ಇದೆ, ಎಲ್ಲಿ ಹೋಗ್ಬೇಕಂತಾನೆ ಗೊತ್ತಾಗೋದಿಲ್ಲ. ನೀಟಾಗಿದೆ, ಒಂದ್ ಸ್ವಲ್ಪ ಕಸ ಆಗ್ಲಿ ಏನಾಗ್ಲಿ ಏನೂ ಇಲ್ಲ, ಇಷ್ಟು ನೀಟಾಗಿ ಇಟ್ಟಿದ್ದಾರೆ. ಇದಕ್ಕೆ ಅಂತಾನೆ ಟ್ಯಾಕ್ಸ್ ಇದೆ, ಕೌನ್ಸಿಲ್ ಟ್ಯಾಕ್ಸ್ ಅಂತ ಹೇಳಿ, ಅದು ಪೇ ಮಾಡ್ತೀವಲ್ಲ ಅದಕ್ಕೆ ಎಲ್ಲ ಇಷ್ಟು ನೀಟಾಗಿರುತ್ತೆ. ಎರಡೂ ಇರತ್ತೆ. ಅಲ್ಲಿ ಕಾಣಿಸ್ತಿದಲ್ಲ ಅದೇ ತರ ಪೋಸ್ಟ್ ಆಫೀಸ್ಗಳು, ಸಣ್ಣ ಸಣ್ಣ ಪೋಸ್ಟ್ ಆಫೀಸ್ ಇಲ್ಲಿ ಇರ್ತವೆ. ಇಲ್ಲಿ 2 ತರ ಪೋಸ್ಟ್ ಆಫೀಸ್ ಇದಾವೆ ಅಂತ ಕೇಳ್ಪಟ್ಟೆ. ಒಂದು ಗೌರ್ಮೆಂಟ್ ನಡೆಸೋದು, ಇನ್ನೊಂದು ಪ್ರೈವೇಟ್ ಆಗಿ ನಾವು ಕೂಡ ತಗೊಂಡು ಮಾಡಬಹುದು. ಅದು ತುಂಬಾ ಖರ್ಚಾಗುತ್ತೆ, ಅವ್ರು ಅದಕ್ಕೋಸ್ಕರ ಟ್ರೈನಿಂಗ್ ಎಲ್ಲ ಕೊಟ್ಟು ನಮ್ಗೆ ಟ್ರೈನ್ ಮಾಡ್ತಾರೆ. ಆಮೇಲೆ ಬೇಕಾದ್ರೆ ನಾವು ಪೋಸ್ಟ್ ಆಫೀಸ್ ಅನ್ನ ಇಡಬಹುದು. ನಿನ್ನೆ ಎಲ್ಲ ಮಳೆ ಇತ್ತು, ಅದಕ್ಕೆ ಇವತ್ ವೆದರ್ ಇಷ್ಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ರು. ಮಳೆ ಬಂದಿದ್ ನೆಕ್ಸ್ಟ್ ದಿನ ಸ್ವಲ್ಪ ಬಿಸಿಲು ಬರತ್ತೆ ಇಲ್ಲಿ. ಇವತ್ತೇ ನೋಡ್ತಾ ಇದೀನಿ ಸ್ವಲ್ಪ ಬಿಸಿಲು. ನಾನು ಬಂದಾಗಿಂದ ಒಂದ್ 2-3 ಸಲ ನನಗೆ ನೋಡಕ್ ಸಿಕ್ಕಿದೆ ಬಿಸಿಲು ಕೂಡ. ಖುಷಿ ಆಗತ್ತೆ ಅಲ್ಲಿ ಬಿಸಿಲಲ್ಲಿ, ಅಯ್ಯೋ ದೇವ್ರೆ ಅನ್ಸ್ತಿತ್ತು ಈಗ ನನಗೆ ಬಿಸಿಲು ಬೇಕು ಅನ್ಸತ್ತೆ ಇಲ್ಲಿ. ಆದ್ರೂ ಈಗ ನಿಮ್ಗೆ ಅಲ್ಲಿ ಮುಂದೆ 60 ಅಂತ ಕಾಣಿಸತ್ತೆ, ಅಲ್ಲಿ ನೋಡಿ ಡಿಸ್ಪ್ಲೇ ಹಾಕಿದ್ದಾರೆ. ಅಂದ್ರೆ ನಾವು 60 ಒಳಗೇನೆ ಡ್ರೈವ್ ಮಾಡ್ಬೇಕು ಇಲ್ಲಿ, ಅದ್ರ ಮೇಲೆ ಹೋಗಂಗಿಲ್ಲ. ನೋಡಿದ್ರಲ್ಲ 60 ಅಂತ ಬರ್ದಿದ್ದಲ್ಲ, ಅದೇ ಶಾಪಿಂಗ್ ಮಾಲ್. ಇದು ನೋಡಿ ಶಾಪಿಂಗ್ ಮಾಲ್ ಇಲ್ಲಿಂದು ಯಾವ ತರ ಇದೆ, ಎಷ್ಟು ದೊಡ್ಡ ಇದಿದೆ ಅಂತ ಹೇಳಿದ್ರೆ ಇದು ಅದ್ರಿಂದ ವೇರ್ ಹೌಸ್ ಅಂತೆ, ಶಾಪಿಂಗ್ ಮಾಲ್ ಇಂದು ವೇರ್ ಹೌಸ್ ಅಂತೆ. ನೋಡಿ ನೀವು ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ, ಇನ್ನಕ್ಕೂ ಮುಗ್ದಿಲ್ಲ, ಇನ್ನೂ ಇದೆ ಅದು. ರೋಡ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ಖುಷಿ ಆಗತ್ತೆ ನೋಡ್ಲಿಕ್ಕೆಲ್ಲ.
ಒಂದು ಹಾರ್ನ್ ಶಬ್ದ ಕೇಳಿಸೋದಿಲ್ಲ. ನಮ್ದು ಬೆಂಗಳೂರು ಗಿಂಗಳೂರಲ್ಲೆಲ್ಲ ಯಾಕೆ ನಮ್ಮ ಊರುಗಳಲ್ಲೇ ಸಾಕು, ಹೇಗ್ ಬೇಕು ಹಾಗೆ ಹಾರ್ನ್ ಹೊಡಿತಾ ಇರ್ತಾರೆ. ಒಂದು ದಿವಸ ನಾನು ಇಷ್ಟು ದಿನ ಬಂದು ಇಷ್ಟು ದಿನ ಆದ್ರೂ ಒಂದು ಹಾರ್ನ್ ಕೇಳಿಲ್ಲ ನಾನು. ಇವನ್ ನನ್ನ ಹಸ್ಬೆಂಡ್ ಕೂಡ ಹೇಳ್ತಾ ಇದ್ರು ಹಾರ್ನ್ ಕೂಡ ಇಲ್ಲಿ ಮಾಡೋದಿಲ್ಲ ಅಂತ. ಅಂದ್ರೆ ಎಲ್ಲರೂ ರೂಲ್ಸ್ ಫಾಲೋ ಮಾಡ್ಕೊಂಡು ಕರೆಕ್ಟ್ ಆಗಿ ಹೋಗ್ತಾ ಇರ್ತಾರೆ ಅಂತ ಅರ್ಥ. ಸ್ವಲ್ಪ ಮಳೆ ಬಂದು ಫುಲ್ ರೋಡ್ ಎಲ್ಲ ಇದಾಗ್ಬಿಟ್ಟಿದೆ. ಸ್ವಲ್ಪ ನೀರ್ ಬರೋದು ಇಲ್ಲಿ, ಮಳೆ ತುಂಬಾ ಜೋರಾಗಿ ಬರೋದಿಲ್ಲ. ಹನಿ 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 ಬಿದ್ದಂಗ ಆಗತ್ತೆ ನೋಡಿ, ಎಷ್ಟ್ ಚೆನ್ನಾಗಿ ಕಾಣ್ತಿದೆ ಮೇಲೆ ಸ್ಕೈ ಎಲ್ಲ. ಇಲ್ಲಿ ನೋಡಿ ಸ್ಪೀಡ್ ಕಮ್ಮಿ ಮಾಡ್ಬೇಕು, 30 ಒಳಗೆ ಮಾತ್ರ ಹೋಗ್ಲಿಕ್ಕೆ, ಇಲ್ಲಿ ಜಾಸ್ತಿ ಹೋಗಂಗಿಲ್ಲ. ಎಲ್ಲ ಕಡೆ ಬೋರ್ಡ್ ಹಾಕಿಟ್ಬಿಡ್ತಾರೆ, ಅದನ್ನೇ ನಾವು ಫಾಲೋ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಫೈನಲಿ ಪೋಸ್ಟ್ ಆಫೀಸ್ ಹತ್ರ ಬಂದಾಯ್ತು, ಹೋಗಿ ಕಲೆಕ್ಟ್ ಮಾಡ್ತೀನಿ. ಫೈನಲಿ ಬಿ ಆರ್ ಪಿ ಕಾರ್ಡ್ ಸಿಕ್ತು, ಅವರು ಐ ಡಿ ವೆರಿಫೈ ಮಾಡಿ ಕೊಟ್ಟರು. ಅಲ್ಲಿಂದ ಸ್ವಲ್ಪ ಫ್ರೂಟ್ಸ್ ಎಲ್ಲ ತೊಗೊಂಡು ಹೋಗೋಣ ಅಂತ ಬಂದ್ವಿ. ಅಲ್ಲಿ ಫ್ಲವರ್ಸ್ ಕೂಡ ಹಾಕಿದ್ರು, ಅದು ತೋರಿಸೋಣ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಹೂಗಳು, ನಾನು ಟ್ರೈ ಮಾಡ್ತಾ ಇದ್ದೀನಿ ಹತ್ತಿರದಿಂದ ತೊಗೊಂಡ್ಲಿಕ್ಕೆ. ಇಲ್ಲಿ ಯೂಶ್ವಲಿ ಎಲ್ಲರೂ ಯಾರ್ದಾದ್ರೂ ಮನೆಗೆ ಹೋಗಬೇಕಾದ್ರೆ ಫ್ಲವರ್ ಬೊಕ್ಕೆ ತೊಗೊಂಡು ಹೋಗಿ ಅವರಿಗೆ ವಿಶ್ ಮಾಡ್ತಾರೆ. ನೋಡಿ ಇಲ್ಲಿ ಗಿಡಗಳು ಕೂಡ ಇದಾವೆ, ಈ ಗಿಡ ನಂಗೆ ತುಂಬಾ ಇಷ್ಟ ಆಯ್ತು. ಫ್ರೆಂಡ್ಸ್, ಬಿ ಆರ್ ಪಿ ಕಾರ್ಡ್ ತಗೊಂಡ್ಬರ್ಬೇಕಾದ್ರೆ ಇಲ್ಲಿ ಒಂದು ಡಿಸೈನರ್ ಔಟ್ಲೆಟ್ ಅಂತ ಇತ್ತು, ಅಲ್ಲಿಗೆ ಬಂದಿದ್ದೀನಿ, ನಿಮ್ಗೆ ಅದು ತೋರಿಸ್ತೀನಿ ಮೇಲಿಂದ ಹೇಗಿದೆ ಅಂತ ಹೇಳ್ಬಿಟ್ಟು. ಈಗ ಒಳಗಡೆ ಹೇಗಿದೆ ಇಲ್ಲಿಂದು ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಇಷ್ಟು ಒಳ್ಳೆ ಡೆಕೋರೇಷನ್ ಮಾಡಿದ್ದಾರೆ ಕ್ರಿಸ್ಮಸ್ಗೆ ಅಂತ ಹೇಳ್ಬಿಟ್ಟು. ಇಲ್ಲೆಲ್ಲಾನು 70% ಆಫ್ ಇದೆ, ಬಟ್ಟೆಗಳಾಗ್ಲಿ ಶೂಸಸ್ ಆಗ್ಲಿ ಎಲ್ಲವೂ ಕೂಡ. ಇಲ್ಲಿ ನಾವು ಬಂದಿದ್ದೀವಿ, ನೋಡಬೇಕು ಏನ್ ತಗೊಬೇಕು ಅಂತ, ಇನ್ನಕ್ಕೂ ಡಿಸೈಡ್ ಮಾಡಿಲ್ಲ, ನೋಡ್ಬೇಕು ನೋಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಹೇಳಿ ನೋಡ್ಬೋದು, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಫುಲ್ಲು ನಿಮ್ಗೆ ನಾನು ಕಾರಲ್ಲಿ ಹೋಗ್ಬೇಕಾದ್ರೆ ಮೇಲಿಂದ ತೋರಿಸ್ತೀನಿ ಅದು ಹೇಗೆ ಕಾಣತ್ತೆ ಅಂತ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚಳಿ ಇದೆ ನೋಡಿ. 30% ಆಫ್, 70% ಆಫ್ ಎಲ್ಲದಕ್ಕೂ, ಎಲ್ಲ ಬ್ರ್ಯಾಂಡಿಂದ ಇಲ್ಲಿದೆ. ನೀವು ನೋಡ್ಬೋದು ಇಲ್ಲಿಂದ ಡೆಕೋರೇಷನ್ ಹೇಗಿದೆ ಅಂತ ಹೇಳ್ಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. 50% ಆಫ್ ಇದೆ, ಎಲ್ಲವೂ ಕೂಡ ಸೇಲ್ ಇದಾವೆ. ಖುಷಿ ಆಗತ್ತೆ, ಆದ್ರೆ ರೇಟ್ ಎಲ್ಲ ಹೇಗಿದೆ ಅಂತ ನೋಡ್ಬೇಕು. ಏನು ತಗೊಂಡಿಲ್ಲ ನೋಡೋಕ್ಕಷ್ಟೇ, ಶೂಸ್ ತಗೊಂಡದಿತ್ತು ಅದಕ್ಕೆ ಬಂದಿದ್ದೆ. ಹಸ್ಬೆಂಡ್ ತಗೋ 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 ಅಂತ ಕುತ್ಕೊಂಡ್ಬಿಟ್ಟಿದ್ದಾರೆ. ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗೋದಿಲ್ಲ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ ಎಲ್ಲ ಫೋಟೋ ತಕ್ಕೊಂತಾ ಇದ್ದಾರೆ ನೋಡಿ. ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ನೋಡಿ, ನೋಡ್ಲಿಕ್ಕೆ ಎರಡು ಕಣ್ಣು ಸಾಕಾಗ್ತಾ ಇಲ್ಲ. ಇಲ್ಲಿ ನಾವು ನಿಂತ್ಕೊಂಡು ಫೋಟೋ ತಕ್ಕೊಬಹುದು. ನಾನು ಕೂಡ ಫೋಟೋ ತಕ್ಕೊಂಡೆ, ಅಷ್ಟು ಖುಷಿ ಆಗ್ತಾ ಇತ್ತು ನೋಡ್ಲಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ ಅಂತ, ಫುಲ್ ಫ್ಲವರ್ ಇನ್ ಡೆಕೋರೇಷನ್. ಹಾ, ಡೆಕೋರೇಷನ್ ಕಣ್ಣು ತುಂಬಿಬಿಡ್ತು ನೋಡಿ, ಅಷ್ಟು ಖುಷಿ ಆಯ್ತು. ಎಷ್ಟು ಚಂದ ಚಂದ ಹಾಕಿದ್ದಾರೆ ನೋಡಿ, ಟೀ ಪಾಟ್ಸ್ ಎಲ್ಲ ಎಷ್ಟು ಕಲೆಕ್ಷನ್ಸ್ ಇದಾವೆ ಅಂತ ಹೇಳಿ. ಮುಂದೆ ಒಂದಿನ ಬರಬೇಕು ತಗೊಳ್ಬೇಕು. ಪ್ರತಿಯೊಂದು ಕೂಡ ಫ್ಲವರ್ಸ್ ಅಲ್ಲೇ ಡೆಕೋರೇಷನ್ ಮಾಡಿದ್ದಾರೆ. ನೀವು ನೋಡ್ಬೋದು ಜ್ಯುವೆಲರೀಸ್ ಕೂಡ ಇದೆ, ಇದೆಲ್ಲ 2-3 ಲಕ್ಷದ್ದು. ತೋರಿಸ್ತಾ ಇದ್ದೀನಿ ನಿಮ್ಗೆ ಹತ್ತಿರದಿಂದ ನೋಡಿ, ಎಷ್ಟು ಒಳ್ಳೆ ಡಿಸೈನ್ಸ್ ಇದಾವೆ. ನೋಡಿ ಎಲ್ಲ ಡೈಮಂಡ್ ರಿಂಗ್ಸ್, ಎಲ್ಲ ಡೈಮಂಡ್ ಸೆಟ್ಸ್.
ಅದು ಮುಂದೆ ಒಂದು ರಿಂಗ್ ಕಾಣ್ತಿದೆ ನೋಡಿ, ಕಾರ್ಡ್ ತರ ಹಾಕಿದಾರೆ ನೋಡಿ. ಇದಕ್ಕೆ 4 ಲಕ್ಷ. ಓ ಗಾಡ್, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಇದೆಲ್ಲವೇ, ಇದೆಲ್ಲ ವಾಚಸ್, ಇವೆಲ್ಲ ಯೂಸ್ಡ್ ವಾಚ್ ಅಂತೆ. ಯೂಸ್ಡ್ ವಾಚ್ ಇಂದೇ ಪ್ರೈಸಸ್ 3 ಲ್ಯಾಕ್ಸ್, 4 ಲ್ಯಾಕ್ಸ್, 1 ಲ್ಯಾಕ್. ಪೂಮಾ ಇದಕ್ಕೆ ಬಂದಿದ್ದೀವಿ, ಕೊಡ್ತಾ ಇದ್ದೀವಿ. ತೋರಿಸ್ತೀನಿ ಯಾವ್ದು ತಗೊಂಡೆ ಅಂತ ಹೇಳ್ಬಿಟ್ಟು. ಆಮೇಲೆ ನೋಡಿ, ಫೈನಲ್ ಆಗಿ ಈ ಶೂಸನ್ನು ತಗೊಂಡೆ. ಇದಕ್ಕೆ ಇದು ಹಸ್ಬೆಂಡು ಬಿಡದೆ ತಕ್ಕೊಟ್ಟಿದ್ದಾರೆ ಹಾಕು ಹಾಕು ಅಂತ. ಇದಕ್ಕೆ ಇದಕ್ಕೆ 7,000 ಇತ್ತು, 50% ಆಫ್ ಅಂತ ಹೇಳಿ 3,500ಗೆ ನಮಗೆ ಸಿಕ್ತು. ಐ ಎಮ್ ಗೋಯಿಂಗ್ ಟು ಟೇಕ್ ದಿಸ್. ನೋಡಿ ಪಾರಿವಾಳ, ಅದ್ರ ಕಲರ್ ಹೂವಿನ ತರನೇ ಇದೆ, ಖುಷಿ ಆಗುತ್ತೆ ನೋಡಕ್ಕೆ. ಮತ್ತೊಂದ್ಸಲ ತೋರಿಸ್ತಾ ಇದ್ದೀನಿ ಇದು, ಮತ್ತೆ ಹಿಂದೆ ಬಂದೆ ನಾನು ವಾಪಸ್ ಹೋಗ್ಲಿಕ್ಕೆ. ವಾವ್, ಡೆಕೋರೇಷನ್ ಎಷ್ಟು ಚೆನ್ನಾಗಿ ಮಾಡಿರ್ತಾರೆ, ಎಷ್ಟು ಸ್ಪೆಂಡ್ ಮಾಡ್ತಾರೆ ಇದಕ್ಕೆ. ನೋಡಿ 50% ಆಫ್ ಅಂತ ಹಾಕಿದ್ದಾರೆ. ಹೊರಟಿದೀವಿ ಮನೆಗೆ, ಮತ್ತೆ ಮಾಡ್ತೀವಿ, ಕಾಣತ್ತ ಗೊತ್ತಿಲ್ಲ. ಅವಾಗ ಹೋಗ್ಬೇಕಾದ್ರೆ ಕಾಣಿಸಿತ್ತು, ಅದ್ ನೋಡಿ ಮತ್ತೆ ವಾಪಸ್ ಕರ್ಕೊಂಡ್ಬಂದ್ರು ಹಸ್ಬೆಂಡ್. ಗಾಡಿ ಇಲ್ಲೇ ಪಾರ್ಕ್ ಮಾಡಿದೀವಿ. ನನ್ನ ಹಸ್ಬೆಂಡ್ ಮುಂಚೆ ಇದ್ದಿದ್ದ ಕಡೆ ಬಂದಿದ್ವಿ ನಾವು ಮೀಟ್ ಆಗ್ಲಿಕ್ಕೆ ಎಲ್ಲರಿಗೂ. ಅಲ್ಲಿ ಒಬ್ರು ಆರ್ಮಿ ಅವರಿದ್ರು, ಪೌಲ್ ಅಂತ ಹೇಳಿ. ತುಂಬಾ ಅಂದ್ರೆ ತುಂಬಾ ಹಸ್ಬೆಂಡ್ ಅಂಡ್ ವೈಫ್ ಎಷ್ಟು ಚೆನ್ನಾಗಿ ಪ್ರೀತಿಯಿಂದ ಮಾತಾಡಿದ್ರು. ನನಗೆ ಬರ್ಬೇಕಾದ್ರೆ 1 ಬಾಕ್ಸ್ ಫುಲ್ ಚಾಕ್ಲೇಟ್ಸ್ ಕೊಟ್ಟಿದ್ದಾರೆ ನೋಡಿ, ತುಂಬಾ ಖುಷಿ ಆಯ್ತು. ಏನು ಎಷ್ಟು ವೆರೈಟೀಸ್ ಇದಾವೆ, ಎಷ್ಟು ಟೇಸ್ಟ್ ಇದೆ ಅಂದ್ರೆ ಹೇಳೋದಲ್ಲ. 1 ಫುಲ್ ಬಾಕ್ಸ್ ತಂದು ಕೊಟ್ಬಿಟ್ರು ಕೈಯಲ್ಲಿ, ತಗೋ ಅಂತ ಹೇಳ್ಬಿಟ್ಟು ಖುಷಿಯಾಗಿ. ಅವರು ಖುಷಿ ಆದ್ರು, ನಮಗೂ ತುಂಬಾ ಖುಷಿ ಆಯ್ತು ಸಿಕ್ಕಿ. ಸ್ವಲ್ಪ ಅಂದ್ರೆ ಸ್ವಲ್ಪ ಏನು ಇದಿಲ್ಲ, ಮಾತಾಡೋದಕ್ಕೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಾರೆ. ಏನ್ ಬೇಕು ಅದೇ ಅಲ್ವಾ, ಪ್ರೀತಿಯಿಂದ ಒಂದ್ 4 ಮಾತಾಡಿದ್ರೆ ಅದೇ ಖುಷಿ ಕೊಡುತ್ತೆ. ನಿನ್ನೆ ವ್ಲಾಗ್ ಅಲ್ಲೇ ನಿಲ್ಸಿದ್ದೆ, ಮನೆಗೆ ಬಂದು ಟಯರ್ಡ್ ಆಗಿತ್ತು. ಬೆಳಿಗ್ಗೆ ಚರ್ಚಿಗೆ ಹೋಗಿ ಬರ್ತಾ ಇದ್ದೀವಿ, ತುಂಬಾ ಚಳಿ ಇತ್ತು. ಓಕೆ, ಇವತ್ತು ನಾರ್ಮಲ್ ಇತ್ತು, 13 ಡಿಗ್ರಿ ಇದೆ, ಅದು ತುಂಬಾ ಗಾಳಿ ಇದೆ. ನೋಡಿ, ಪೂಜೆ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ನಾವು ಅಲ್ಲಿ ಫೋಟೋಸ್ ಎಲ್ಲ ತಗೊಂಡಿದ್ವಿ, ಇಲ್ಲ ಶೇರ್ ಮಾಡಿದ್ದೀನಿ ಫೋಟೋಸ್ ಎಲ್ಲ ನಂದು ನನ್ನ ಹಸ್ಬೆಂಡಿಂದು. ಎನಿವೇ, ಇದೇ ಇವತ್ತಿನ ಬ್ಲಾಗು, ಮತ್ತೊಂದು ಹೊಸ ಬ್ಲಾಗ್ ಜೊತೆ ಸಿಗ್ತೀನಿ. ಟಿಲ್ ದೆ, ಸ್ಟೇ ಸೇಫ್ ಅಂಡ್ ಟೇಕ್ ಕೇರ್. ಕೀಪ್ ಸಪೋರ್ಟಿಂಗ್ ಮೈ ಚಾನಲ್, ಪ್ಲೀಸ್ ಲೈಕ್, ಶೇರ್ ಅಂಡ್ ಸಬ್ಸ್ಕ್ರೈಬ್. ಬಾಯ್.